ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಲಕ್ಷ್ಮಿ, ನೀ ನನ್ನ ಬಾಳ ಸಂಗಾತಿಯಾಗಿ ಇಂದಿಗೆ 30 ವರ್ಷಗಳು ಕಳೆದವು. ನಿನ್ನ ಭೌತಿಕ ಅಗಲಿಕೆಯ 10 ವರ್ಷಗಳನ್ನು ಸೇರಿ ಅದೇ ನಿನ್ನ ನನ್ನ ಸ್ನೇಹದ, ಪ್ರೇಮದ, ಭೌತಿಕ ಅಭೌತಿಕ ಮಾನಸಿಕ ಸಂವೇದನೆಯ ಒಂದು ಪ್ರತಿಫಲನಂತೆ ಈ ಒಂದು ಕವನ ಇಂದು ನಿನಗೋಸ್ಕರ ಓದಬೇಕು ಅನ್ನಿಸ್ತದೆ. ಕವನದ ಶೀರ್ಷಿಕೆ ಸಮ್ಮತಿ. ಅಂದು ನಾನಿನ್ನ ಕಂಡ ಮೊದಲ ದಿನ, ಅಂದು ನಾನಿನ್ನ ಕಂಡ ಮೊದಲ ದಿನ ಹೃದಯ ರಾಗಕ್ಕೆ ಪಲ್ಲವಿ ಮೂಡಿತು, ಅತೃಪ್ತ ಮನಸ್ಸಿಗೆ ಆಸರೆ ಎನಿಸಿತು. ಸುಲಗ್ನ ಸಾವಧಾನವೆಂಬ ನುಡಿ ಮನದ ಕೋಣೆಗಳಲ್ಲಿ ಧ್ವನಿ ಹೊಸ ಗೀತ ಹಾಡಿತು. ಸುಲಗ್ನ ಸಾವಧಾನವೆಂಬ ನುಡಿ ಮನದ ಕೋಣೆಗಳಲ್ಲಿ ಧ್ವನಿಸಿ ಹೊಸ ಗೀತ ಹಾಡಿತು. ಮೊದಲ ನೋಟ, ಮೊದಲ ಮಾತುಗಳ ಸಂಘರ್ಷದ ನಡುವೆ ಮುಂಗುರುಳು ಗರಿಗೆದರಿ ಆಸೆಯಲೆ ಧ್ವನಿಸಿತ್ತು. ಮುಂಗುರುಳು ಗರಿಗೆದರಿ ಆಸೆಯಲೆ ಧ್ವನಿಸಿತ್ತು. ತಿಳಿ ನೀಲಿ ಆಗಸದೆ ನಕ್ಷತ್ರ ಮೂಡಿತ್ತು. ನರುಗೆಂಪು ಸೂಸುವ ತನುವೊಂದು ಕಾಡಿತ್ತು. ತಿಳಿ ನೀಲಿ ಆಗಸದೆ ನಕ್ಷತ್ರ ಮೂಡಿತ್ತು. ನರುಗೆಂಪು ಸೂಸುವ ತನುವೊಂದು ಕಾದಿತ್ತು. ಬಿಚ್ಚೆದೆಯಲ್ಲಿ ನಾವೀನ್ಯ ಮೂಡಿ ಕದಂಬ ಬಾಹುಗಳು ಸ್ವಾಗತವ ಹೇಳಿ ಹೃದಯ ವೈಶಾಲ್ಯತೆಗೆ ಈ ಜೀವ ಬಯಸಿತ್ತು. ಹೃದಯ ವೈಶಾಲ್ಯತೆಗೆ ಈ ಜೀವ ಬಯಸಿತ್ತು. ಚಂದಿರನ ಅಣಕಿಸುವ ಆ ವದನಾರವಿಂದ ನಕ್ಷತ್ರ ನಾಚಿಸುವ ಆ ನಯನದಾನಂದ ಸ್ನೇಹಾಸ್ತ ಚಾಚುವ ಈ ಸೃಷ್ಟಿ ಸೊಬಗಂಧ. ಸ್ನೇಹಾಸ್ತ ಚಾಚುವ ಈ ಸೃಷ್ಟಿ ಸೊಬಗಂಧ ಎಲ್ಲವೂ ನನ್ನದೆನಿಸಿ, ಎಲ್ಲವೂ ನನ್ನದೆನಿಸಿ ಈ ಜೀವ ಹಿಗ್ಗಿತ್ತು. ಹಿಗ್ಗು ಸಿಗ್ಗುಗಳಲ್ಲಿ ಒಮ್ಮತದ ಒಲವಿತ್ತು. ಹಿಗ್ಗು ಸಿಗ್ಗುಗಳಲ್ಲಿ ಒಮ್ಮತದ ಒಲವಿತ್ತು. ತನುಮನಗಳೆಲ್ಲವೂ ಸಮ್ಮತಿಯ ನೀಡಿತ್ತು. ಹಿಗ್ಗು ಸಿಗ್ಗುಗಳಲ್ಲಿ ಒಮ್ಮತದ ಒಲವಿತ್ತು. ತನುಮನಗಳೆಲ್ಲವೂ ಸಮ್ಮತಿಯ ನೀಡಿತ್ತು. ನಮಸ್ಕಾರ.